ಮೃದುವಾದ ನಿನ್ನ ಮೈಮಾಟ ಚಂದ್ರನಿಗಿಂತಲೂ ಬಿಳುಪು, ನಿನ್ನ ಹಾಲಿನಂತಹ ಹೊಳಪು. ಕೈ ಸೋಕಿದರೆ ಸಾಕು ಬಳುಕಿ ಬಿಡುವೆ, ಬಾಯಲ್ಲಿಟ್ಟರೆ ಬೆಣ್ಣೆಯಂತೆ ಕರಗುವೆ. ಬಿಸಿ ಬಿಸಿ ಸಾಂಬಾರಲ್ಲಿ ನೀ ಮಿಂದರೆ ಹೋಳಿ ಹಬ್ಬದ ನೆನಪೇ ಕಣ್ಣಿಗೆ. ಗಟ್ಟಿ ಚಟ್ನಿ ಮೊಸರಿನೊಂದಿಗೆ ಸವಿದರೆ ಕೈ ಬಾಯಿಗೆ ನಿಲ್ಲದ ಯುದ್ಧದ ಪರಿ. ಜೊತೆಗೆ ಮನಸ್ಸಿಗೆ ಹಬ್ಬವೇ ಸರಿ. ಯಾವುದರ ಬಗ್ಗೆ ಈ ಪೀಠಿಕೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದೇ ನಮ್ಮ ದಕ್ಷಿಣ ಭಾರತದ ಪ್ರಸಿದ್ಧ ತಿಂಡಿ ಇಡ್ಲಿ. ಇಡ್ಲಿ ಅಂದರೆ ಜೊತೆಗೆ ನೆನಪಾಗೋದು ಕೊಬ್ಬರಿ ಚಟ್ನಿ, ಸಾಂಬಾರ್, ಆ ತೂತಿನ ವಡೆ. ಮರೆಯೋಕ್ಕಾಗುತ್ತಾ? ಇಡ್ಲಿ ಉದ್ದಿನ ವಡೆ ಅಂದರೆ ಅದೆರಡಕ್ಕೂ ಒಂದು ಅವಿನಾಭಾವ ಸಂಬಂಧ. ಇದಕ್ಕೆ ಹಲವು ಹೆಸರು, ನಾನಾ ರುಚಿ. ಸಾದಾ ಇಡ್ಲಿ, ರವೆ ಇಡ್ಲಿ, ತಟ್ಟೆ ಇಡ್ಲಿ, ಮಲ್ಲಿಗೆ ಇಡ್ಲಿ, ಮಸಾಲೆ ಇಡ್ಲಿ. ಈ ಹೆಂಗೆಳೆಯರ ಬೆಳಗಿನ ತಿಂಡಿ ಜೋಡಿಸುವ ಚಿಂತೆಗಂತೂ ಇಡ್ಲಿ ಉತ್ತಮ ಉಪಾಯ. ಇಡ್ಲಿ ಬೇಯಿಸಿ ಚಟ್ನಿ ಸಾಂಬಾರ್ ಮಾಡಿದರೆ ಮುಗಿತು, ತಿಂಡಿ ರೆಡಿ. ಮತ್ತು ಅದೇ ಊಟದ ಡಬ್ಬಿಗೂ ಸೈ. ಸಂಜೆ ಇಡ್ಲಿ ಉಳಿದರೆ ಸ್ನ್ಯಾಕ್ಸ್ ಚಿಂತೆನೂ ಇಲ್ಲ. ಪುಡಿ ಮಾಡಿದ ಇಡ್ಲಿಗೆ ಒಗ್ಗರಣೆ ಹಾಕಿದರೆ ಇಡ್ಲಿ ಉಪ್ಪಿಟ್ಟು ಸಿದ್ಧ. ಅದೇ ಇಡ್ಲಿಯನ್ನು ಕರೆದರೆ ಇಡ್ಲಿ ಫ್ರೈ, ಅದಕ್ಕೆ ಮಸಾಲೆ ಹಾಕಿ ಫ್ರೈ ಮಾಡಿದರೆ ಇಡ್ಲಿ ಮಂಚೂರಿ. ಹಿಟ್ಟು ಉಳಿದರೆ ಮಾರನೇ ದಿನಕ್ಕೆ ಅದಾಗೋದು ಇಡ್ಲಿ ಅಥವಾ ದೋಸೆ. ಈ ಇಡ್ಲಿ ದೋಸೆ ಪಡ್ಡು ಒಂದೇ ತಾಯಿಯ ಮಕ್ಕಳಿದ್ದಂತೆ. ಹುಣ್ಣಿಮೆ ಅಮಾವಾಸ್ಯೆ ಬಂದರಂತೂ ಅದೆಷ್ಟೋ ಮನೆಯಲ್ಲಿ ಇಡ್ಲಿಯದ್ದೇ ರಾಜ್ಯಭಾರ. ಇಡ್ಲಿ ತಿಂತಿದ್ರೆ ಯಾಕ್ರಿ ಹುಷಾರಿಲ್ವಾ ಅಂತ ಕೇಳೋರು ಇದ್ದಾರೆ. ರೋಗಿಗಳಿಗಂತೂ ಇದು ಹೇಳಿ ಮಾಡಿಸಿದ ಉಪಹಾರ. ಆಸ್ಪತ್ರೆ, ಮದುವೆ, ಮನೆ, ಹೋಟೆಲ್, ಕ್ಯಾಂಟೀನ್, ಪ್ರವಾಸ ಎಲ್ಲಿ ನೋಡಿದರೂ ಇಡ್ಲಿಯದ್ದೇ ಮುಂಚೂಣಿ. ಅತಿಥಿಗಳಿಗೆ ಇಡ್ಲಿ ಜೊತೆ ವಡೆ ಮಾಡಿದರೆ ಅದೊಂದು ಶ್ರೀಮಂತ ತಿಂಡಿ. ಬೀದಿ ಬದಿಯ ತಳ್ಳೋ ಗಾಡಿಯಲ್ಲಿ ಸಾಂಬಾರ್ನಲ್ಲಿಯೇ ಮುಳುಗಿರುವ ಇಡ್ಲಿ ತಿಂತಿದ್ರೆ ಅದೇ ಸ್ವರ್ಗ. ಕೆಲವರಿಗೆ ಇಡ್ಲಿ ಜೊತೆ ಚಟ್ನಿ, ಇಡ್ಲಿ ಸಾಂಬಾರ್, ಇಡ್ಲಿ ಬೆಣ್ಣೆ, ಇಡ್ಲಿ ಸಕ್ಕರೆ, ಇಡ್ಲಿ ಉಪ್ಪಿನಕಾಯಿ. ಇನ್ನು ಕೆಲವರಿಗೆ ಸಾಂಬಾರಲ್ಲಿ ಇಡ್ಲಿ ಕಲಸಿ ತಿನ್ನೋದೇ ಪ್ರಿಯ. ರುಚಿಗಷ್ಟೇ ಅಲ್ಲ, ಇಡ್ಲಿ ಮಾರಿ ಜೀವನ ನಡೆಸೋ ಕುಟುಂಬಗಳ ಹೊಟ್ಟೆಯನ್ನು ತುಂಬಿಸ್ತಾ ಇದೆ. ಈ ಇಡ್ಲಿಯದ್ದು ಮುಗಿಯದ ಪುರಾಣ ಕಣ್ರಿ. ಯಾಕಂದ್ರೆ ಇಡ್ಲಿಗೆ ತುದಿ ಇಲ್ಲ, ಇದರ ಪ್ರಸಿದ್ಧಿಗೆ ಪಾರವೇ ಇಲ್ಲ. ಧನ್ಯವಾದಗಳು.